ಹುಕ್ಕೇರಿ ತಾಲೂಕಿನ ಹುಕ್ಕೇರಿ ಮತ್ತು ಯರ್ನಾಳ್ ಗ್ರಾಮದ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಾಜಿ ಸಚಿವ ಶಾಸಕ ಉಮೇಶ್ ಕತ್ತಿ ಚಾಲನೆ ನೀಡಿದರು. ಹುಕ್ಕೇರಿ ತಾಲೂಕಿನ ಯರ್ನಾಳ್ ಮತ್ತು ಹುಕ್ಕೇರಿ ನಗರಗಳಲ್ಲಿ ವಿವಿಧ ರಸ್ತೆ ಸುಧಾರಣಾ ಕಾಮಗಾರಿಗೆ ಶಾಸಕ ಉಮೇಶ್ ಕತ್ತಿ ಚಾಲನೆ ನೀಡಿದರು. ಲೋಕೋಪಯೋಗಿ ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಹುಕ್ಕೇರಿ ವತಿಯಿಂದ ಬಡಕುಂದ್ರಿ ಚಿಕ್ಕಾಲ್ಗುಡ್ ರಾಜ್ಯ ಹೆದ್ದಾರಿ ಹಾಗೂ ಶೆಟ್ಟಿಹಳ್ಳಿ ಇಚ್ಚಲಕರಂಜಿ ಅಂತಾರಾಜ್ಯ ಕೂಡು ರಸ್ತೆಗಳ ಸುಧಾರಣೆಗೆ ಸುಮಾರು 4,60,00,000 ರೂಪಾಯಿಗಳ ಕಾಮಗಾರಿಗಳನ್ನು ಹುಕ್ಕೇರಿ ಶಾಸಕ ಉಮೇಶ್ ಕತ್ತಿ ಪೂಜೆ ಸಲ್ಲಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಯರ್ನಾಳ್ ಗ್ರಾಮದ ಬಡಕುಂದ್ರಿ ವೃತ್ತದಿಂದ ಚಿಕ್ಕಾಲ್ಗುಡ್ ಮಾರ್ಗದಿಂದ ರಾಷ್ಟ್ರೀಯ ಹೆದ್ದಾರಿ ಕೂಡುವ ರಸ್ತೆ ಸುಧಾರಣೆ, ಜಿರ್ನಾಳ್ ಕ್ರಾಸ್ದಿಂದ ಇಚ್ಚಲಕರಂಜಿ ಅಂತಾರಾಜ್ಯ ಕೂಡು ರಸ್ತೆ ಸುಧಾರಣೆಗೆ ಚಾಲನೆ ನೀಡಲಾಗಿದ್ದು ಈ ಭಾಗದ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸಿದಂತಾಗಿದೆ. ಅಲ್ಲದೆ ಬೆಳಗಾವಿಯಿಂದ ಮಹಾರಾಷ್ಟ್ರದ ಸಾಂಗ್ಲಿ ಮಿರಜ್ ಕಡೆ ಹೋಗುವ ವಾಹನಗಳಿಗೆ ಒಳ್ಳೆಯ ರಸ್ತೆ ಒದಗಿಸಲಾಗುತ್ತಿದೆ ಹಾಗೂ ರೈತರಿಗೆ ಕಬ್ಬು ಸಾಗಿಸಲು ಅನುಕೂಲವಾಗುತ್ತದೆ ಎಂದು ಉಮೇಶ್ ಕತ್ತಿ ತಿಳಿಸಿದರು. ಬೆಳಗಿನಿಂದ ಶೆಟ್ಟಿಹಳ್ಳಿ ಇಂಚಲಕರಂಜಿ ಸರ್ ₹32 ಕೋಟಿ ರೂಪಾಯಿ ಹುಕ್ಕೇರಿ ತಾಲೂಕಿನ ಬಾರ್ಡರ್ ವರೆಗೆ ಇದರ ಶೆಟ್ಟಿಹಳ್ಳಿ ಹುಕ್ಕೇರಿ ತಾಲೂಕಿನ ಬರಬಾರದಿ ಇಂಚಲ ಮಹಾರಾಷ್ಟ್ರದಲ್ಲಿ ಇಂಚಲಕರಂಜಿವರೆಗೆ ಈ ರಸ್ತೆ ಇದೆ. ಸ್ಟೇಟ್ ಹೈವೇ ರಾಜ್ಯ ಹೆದ್ದಾರಿ ಇದಕ್ಕೆ ₹32 ಕೋಟಿ ನಮ್ಮ ಹುಕ್ಕೇರಿ ಬಾರ್ಡರ್ ವರೆಗೆ ಈಗಾಗಲೇ ನಾವು ಪೂಜೆ ನಿರ್ವಹಿಸ್ತೀವಿ. ಬರೀ 8 ತಿಂಗಳಲ್ಲಿ ಈ ರಸ್ತೆ ಪೂರ್ಣ ಮಾಡಿ ಜನರಿಗೆ ಉಪಯೋಗವಂತಹ ಕೆಲಸ ನಾವು ಮಾಡ್ತಿದ್ವಿ. ಇದ್ರ ಜೊತೆ ಈ ಚಿಕ್ಕಾಲ್ಗುಂಡ್ ಕೂಡು ಬಡಬದ್ದೆ ಅಂದ್ರೆ ಬಡಕಂದಿ ಕ್ರಾಸಿಂದ ಹೊಸೂರು ಎರ್ನಾಳ ಗಟ್ಟಿ ಈ ಕಡೆ ಇದು ಪೂಜೆ ಮಾಡಿದ್ವಿ. ಅದು ಸಾಧಾರಣ 11.5 ಕೋಟಿಯಷ್ಟು ಖರ್ಚು ಮಾಡಿ 7 ಮೀಟರ್ ರಸ್ತೆ ಮತ್ತು 7.5 ಕಿಲೋಮೀಟರ್ ರಸ್ತೆಯನ್ನ ಅಗಲೀಕರಣ ಮಾಡ್ತಾ ಇದ್ವಿ. ಅದಲ್ಲದೆ ಈ ಯಾದಗೂಡು ಶೆಟ್ಟಿಹಳ್ಳಿ ನಮ್ಮ ತಾಲೂಕಿನ ಪೂರ್ವ ವ್ಯಾಪ್ತಿಯಲ್ಲಿ ಸರ್ 32 ಕೋಟಿ ರೂಪಾಯಿ ಈ ರೀತಿ 45 ಕೋಟಿ ರೂಪಾಯಿ ಕೆಲಸ ಇವತ್ತು ಪ್ರಾರಂಭ ಮಾಡ್ತಾ ಇದೀವಿ. ಇದೇ ರೀತಿ ನಾಳೆ 23ಕ್ಕೆ ಅಪ್ಪನಗೌಡ ಪುಣ್ಯತಿಥಿ ಮಾಡೋ ಜೊತೆಗೆ ಇನ್ನೂ 15 ಕೋಟಿಯ ಕೆಲಸ ಪೂಜೆಯನ್ನು ನಿರ್ವಹಿಸ್ತೀವಿ. ಅದಾದ್ಮೇಲೆ ಒಂದು ವಾರಕ್ಕೆ ಸರ್ 37 ಕೋಟಿ ರೂಪಾಯಿ ಕೆಲಸ ಈ ಹಿರಣ್ಯಕೇಶಿ ನದಿ ಮೇಲೆ ಅಡ್ಡಲಾಗಿ ನಿರ್ಮಾಣ ಹೋಗ್ತಿರುವಂತಹ ಈ ಎರ್ನಾ ಬ್ಯಾರೇಜ ಉಚ್ಚಿ ಬ್ಯಾರೇಜ ಬೆಡಕು ಇದು ನಿಮ್ಮ ಗೋಟ್ರು ಬ್ಯಾರೇಜ ಈ ರೀತಿ ಅಡ್ಡ ಬ್ಯಾರೇಜ್ ಕಟ್ಟಿ ಒಟ್ಟಿನ ಮೇಲೆ ಹುಕ್ಕೇರಿ ತಾಲೂಕಿನ ನೀರಾವರಿ ಯೋಜನೆಗಳನ್ನು ಹೆಚ್ಚು ಅಭಿವೃದ್ಧಿಪಡಿಸಿ ಈ ತಾಲೂಕಿಗೆ ನೀರಾವರಿ ಸಿಗಬೇಕು. ಯಾವುದೇ ರೀತಿಯ ಬರಗಾಲ ಬಂದರೂ ನೆಮ್ಮದಿಯಿಂದ ಬದುಕುವಂತ ಕೆಲಸ ನಮ್ಮ ತಾಲೂಕಿನ ಜನ ಮಾಡಬೇಕು ದೃಷ್ಟಿಯಿಂದ ಕಾರ್ಯಕ್ರಮ ಹಾಕೊಂಡಿದ್ವಿ. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಅಧೀಕ್ಷಕ ಅಭಿಯಂತರ ವಿಎನ್ ಪಾಟೀಲ್, ಸಹಾಯಕ ಕಾರ್ಯಕಾರಿ ಅಭಿಯಂತರ ಎಸ್ಕೆ ಹುಕ್ಕೇರಿ, ಬಿಜೆಪಿ ಬ್ಲಾಕ್ ಅಧ್ಯಕ್ಷ ಪರಗೌಡ ಪಾಟೀಲ್, ಗುತ್ತಿಗೆದಾರರಾದ ಬಸವರಾಜ್ ಮಟಗಾರ್, ಕೆಎಂ ಬಡಾಳೆ, ಜಿಲ್ಲಾ ಪಂಚಾಯತ್ ಸದಸ್ಯೆ ಅನುಸಯ ಪಾಟೀಲ್, ಗುರುರಾಜ್ ಕುಲಕರ್ಣಿ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಾದ ಜಯಾಯ್ ಗುಂಜರ್ಕರ್ ಪಾಟೀಲ್, ಸಂದೀಪ್ ಬಿಆರ್, ಎಆರ್ ಕಾಮತ್, ಪುರಸಭಾ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ನಂತರ ನಡೆದ ಸಮಾರಂಭದಲ್ಲಿ ಗುತ್ತಿಗೆದಾರರಾದ ಬಸವರಾಜ್ ಮಟಗಾರ್, ಕೆಎಂ ಬಡಾಳೆ, ಶಿವಕುಮಾರ್ ಮಟಗಾರ್ ಮುಂತಾದ ಗಣ್ಯರನ್ನು ಸತ್ಕರಿಸಲಾಯಿತು.